तालूका सारी हुलकुंदूर रामदुर तालूका सो ಈಗ ಸರ್ ಸರ್ ನಮ್ದು ಕುಮಾರ್ ವಡ್ಡರ್ ಅಂತ ಇವರು ನಮ್ಮ ಕಂಪನಿ ಕೆಲವೊಂದು ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರು ಸೊ ಮೊದಲು ಅವ್ರು ಮಾಡ್ತಂತ ಕೆಮಿಕಲ್ ಪ್ರಾಡಕ್ಟ್ ಮತ್ತು ನಮ್ದು ಏಸ್ ಅಂಡ್ ಪ್ರಾಡಕ್ಟ್ ಲಿಮಿಟೆಡ್ ಕಂಪ್ನಿ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರು ಯಾವ್ಯಾವ ಪ್ರಾಡಕ್ಟ್ ಯೂಸ್ ಮಾಡಿದ್ರು ಅವ್ರಿಗೆ ಬಂದಂತ ಚೇಂಜಸ್ ಅವ್ರ ಬಾಯಿಂದ ನಾವು ಕೇಳ್ಕೊಂಡು ಅಂದ್ರಿ ಸರ್ ನಮಸ್ಕಾರ ನಮಸ್ಕಾರ ಸರ್ ನೀವು ನಮ್ಮ ಕಂಪ್ನಿ ಕೆಲವೊಂದು ಪ್ರಾಡಕ್ಟ್ಸ್ ಯೂಸ್ ಮಾಡಿದರೆ ಸೊ ನೀವು ಮೊದಲು ಮಾಡಿದಂತ ಕೆಮಿಕಲ್ ಪ್ರಾಡಕ್ಟ್ಸ್ಗು ಬರುತ್ತಂತ ರಿಸಲ್ಟ್ ಮತ್ತು ಇವಾಗ ನೀವು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡುತ್ತಂತ ಬಂದಂತ ರಿಸಲ್ಟ್ಸ್ ಅಥವಾ ಚೇಂಜಸ್ ಸರ್ ನೀವು ನಮ್ಗೆ ಹೇಳ್ಕೊಡ್ತೀರಿ ಹೇಳ್ಕೊಡ್ತಾರಲ್ಲ ಸರ್ ಈಗ ನೀವು ಮೊದಲು ನಾನು ಮಾಡ್ತೀನಿ ರೀ ಡಿ ಎ ಪಿ ಯೂರಿಯಾ ಪೊಟ್ಯಾಶು ಆಮೇಲೆ 10-26 ರೈತರ ಅಂಗಡಿ ಯಾಕೆ ಬಿಗೇನು ಇರ್ಬೇಕು ಅನ್ನೋದು ಗೊಬ್ಬರ ಅಂಗಡಿ ಹೋಗಿ ಕೇಳ್ತಿದ್ರಿ ಏನು ಕೊಡ್ತಿದ್ರು ಒಗ್ತಿದ್ರಿ ನಾವು ಆ ಇವು ಅಷ್ಟು ಒಗ್ದಿದ್ದಕ್ಕೆ ಭಾಳ ಅದ್ರ ಈ ಟ್ಯಾಮ್ಗೆ ಡೆವಲಪ್ಮೆಂಟ್ ನೋಡ್ಬೇಕಾದ್ರೆ ಎರಡು ಮೂರು ಗಣಕ್ಕೆ ಬಗ್ಬೇಕಾಗಿತ್ತು ರೀ ಓಕೆ ಒಳ್ಳೆ ನಮಗೆ ನಿಮ್ಗೆ ಕಾಂಟ್ಯಾಕ್ಟ್ ಆದ ತಕ್ಷಣ ನೀವೇನು ನಮಗೆ ಪ್ರೊಜೆಕ್ಟ್ ಕೊಟ್ಟಿರಲ್ರಿ ಇದು ಕೃಷಿಕ ಆಮೇಲೆ ಗೋರಿಚು ಸಪೋರ್ಟ್ರು ನಮಗೆ ಅಷ್ಟಿಕಾಯಿ ಕೊಟ್ಟಿರಲ್ರಿ ಅದರಿಂದ ನಾನು ಬರೀ ಒಂದು ತಿಂಗಳು ಯೂಸ್ ಮಾಡೀನಿ ರೀ ಸಾಹೇಬ್ರೆ ತಿಂಗಳು ಹೇಳ್ಬೇಕಲ್ರಿ ಒಂದು ತಿಂಗಳು ಯೂಸ್ ಮಾಡೀನಿ ರೀ ಒಟ್ಟೆ ಅಂದ್ರೆ ನವೆಂಬರ್ ಕಟ ಡಿಸೆಂಬರ್ ಕಟಾವ್ ಆತ್ರಿ ಫಸ್ಟ್ ಇದೆ ಡಿಸೆಂಬರ್ ಮಾಡಲಿಲ್ಲ ರೀ ಜನವರಿ ಒಂದು ತಿಂಗಳು ಕಟಾವ್ ಮಾಡಿದ ಯೂಸ್ ಮಾಡೀನಿ ರೀ ಫೆಬ್ರವರಿ ಬಿಟ್ಟೇನ್ರಿ ಆಮ್ಯಾಗ ಮಾರ್ಚ್ ಬಿಟ್ಟೇನ್ರಿ ಅದ್ರ ಯಾಕಂದ್ರೆ ನೀರು ಸ್ವಲ್ಪ ಶಾರ್ಟೇಜ್ ಆಗೈತಿ ರೀ ಇನ್ನೂ ನೋಡಿ ಕೇಳ್ಬೇಕಂದ್ರೆ ಇದನ್ನ ನೀರು ನಮಗೆ ಶಾರ್ಟೇಜ್ ಆಗೈತಿ ರೀ ಅದು ಈಗ ಎರಡು ದಿನ ಆತ್ರಿ ಮಳಿಯಾಗೆ ನೀರು ಶಾರ್ಟೇಜ್ ಆಗಲಿಲ್ಲ ಅಂದ್ರೆ ನನ್ನ ಅಂದಾಜ ಪ್ರಕಾರ ಇನ್ನೂ ಹೇಳ್ತೈತ್ರಿ ಕಬ್ಬು ಓಕೆ ಈ ನಿಮ್ ಕೆಮಿಕಲ್ ಖರ್ಚು ಮತ್ತೆ ಇದಕ್ಕೆ ಏನ್ ಚೇಂಜಸ್ ಎಷ್ಟು ಖರ್ಚು ಕಡಿಮೆ ಮಾಡಿದ್ರಿ ನಿಮಗೆ ಕೆಮಿಕಲ್ ಖರ್ಚು ಇಲ್ಲಿ ಅದಾದ್ರೆ ಒಂದು 10 ರೂಪಾಯಿ ಖರ್ಚು ಫರ್ಕ್ ಐತ್ರಿ ಸರ್ ಓಕೆ ಇಟ್ಟ ತಾಣ ಇಲ್ಲಾಂದ್ರೆ ಒಂದು 20-25 ರೂಪಾಯಿ ಗೊಬ್ಬರ ಆಗುತ್ತೆ ಇಲ್ಲಿ ತನಕ ಇಲ್ಲಿ ತನಕ ಈಗ ಟೋಟಲ್ ನಿಮ್ಗೆ 2 ಎಕರೆ ಭೂಮಿ ಇದೆ ಕರೆಕ್ಟ್ ರೀ 2 ಎಕರೆ ನೀವು ಕೆಮಿಕಲ್ ಅಷ್ಟು ಖರ್ಚು ಮಾಡ್ತಿದ್ರೆ ಈಗ ಇಲ್ಲಿ ತನಕ ಇಲ್ಲದ್ರೆ ಒಂದು 20 ರೂಪಾಯಿ ಅಂತ ನೀವು ಹೇಳಿದ್ರೆ 20-25 ರೂಪಾಯಿ ಖರ್ಚು ಮಾಡ್ತೀವಿ ಕರೆಕ್ಟಾ ಈಗ ನಮ್ದು ಎ ಸಲ್ ಕಂಪ್ನಿ ಪ್ರಾಡಕ್ಟ್ ನಿಮ್ಗೆ ಎಷ್ಟು ಖರ್ಚು ಬಂದಿತ್ತು ಇಲ್ಲಿ ತನಕ ಇಲ್ಲಿ ತನಕ ನಾ ಟೋಟಲ್ ಖರ್ಚು ಮಾಡಿದ್ದೇನೆ ಬರೀ ಸರ್ 11,000 ರೂಪಾಯಿ ರೀ 11,000 11,000 ರೂಪಾಯಿ ಒಟ್ಟ ಅದು ನಮ್ದು ಕಂಪ್ನಿ ಅದನ್ನು ಬಂತು ಆಮೇಲೆ 2-3 ಚೀಲ ಏನೋ ಗೊಬ್ಬರ ಹಾಕಿ ಅದು ಗೊಬ್ಬರ ಬಂತು ಓಕೆ ಮತ್ತೆ ಸರ್ಕಿ ಕಂಪ್ನಿ ನಿಮ್ಗೆ ಯೂಸ್ ಮಾಡ್ಕೊಂಡು ಸರ್ಕಾರಿ ಗೊಬ್ಬರ ನಾ ಟೋಟಲಿ 4 ಚೀಲ ಹೋಗದನ್ ರೀ ಅಷ್ಟೇ ಅಷ್ಟೇ ರೀ ಅಂದ್ರೂ ನೀವು ಕೊಡೋಕ್ಕಿಂತ ಮೊದಲು ಹೋಗಿದ್ರಿ ಅದು ನಡುವೆ ಇಲ್ಲ ನಡುವೆ ಇಲ್ಲ ನೀವು ಕೊಡೋಕ್ಕಿಂತ ಮೊದಲು ನಾವು ಒಂದು 2 ಚೀಲ 10-20 ಒಂದು 2 ಚೀಲ ಇರೇ ಹೋಗಿದ್ದೀನಿ ನೀವೇನು ಪ್ರಾಜೆಕ್ಟ್ ನಮಗೆ ಕೊಟ್ಟರಲ್ಲ ಅದ್ರ ಬಗ್ಗೆ ಸರ್ಕಾರ ಗೊಬ್ಬರ ತೋರಿಸಿಲ್ರಿ ನಿಮ್ಗೆ ಹೆಂಗ ಅನ್ಸಿದ್ರಿ ಪ್ರಾಡ್ ನಮ್ಮ ಎಸ್ ಎಲ್ ಕಂಪ್ನಿ ಇದನ್ನ ತಗೋಬೇಕ್ರಿ ರೈತರಿಗೆ ತಿಳಿಸಿ ಹೇಳ್ಬೇಕು ಇದರಿಂದ ಭೂಮಿ ತಾಕತ್ತು ಹೆಚ್ಚಾಕತ್ರಿ ಮತ್ತ ಇಳುವರಿ ಹೆಚ್ಚಾತ್ರಿ ಓಕೆ ಇಲ್ಲಿ ನೋಡ್ರಲ್ಲ ಈ ಕಬ್ ನೋಡ್ರಲ್ಲ ಇದು ನೋಡ್ರದ ಇದು 1, 2, 3, 4, 5, 6, 7, 8, 9, 10 ಗಣಕ್ಕೆ ರನ್ನಿಂಗ್ ಐತ್ರಿ ಸದ್ಯ 11 ಗಣಕ್ಕೆ ರನ್ನಿಂಗ್ ಐತ್ರಿ 10-11 ಗಣಕ್ಕೆ ಅಂತೂ ರನ್ನಿಂಗ್ ಐತ್ರಿ ಬಟ್ ಇದು ಎಷ್ಟನೇ ಕೂಡ ಐತ್ರಿ ನಿಮ್ಗೆ ಇದು 2ನೇ ಕೂಡ ರೀ ಸಾಹೇಬ್ರ ಇದು 2ನೇ ಕೂಡ ಅಂದ್ರ ಫಸ್ಟ್ ಹಚ್ಕಪ್ ಬಂದ್ ಹೋಗೈತೆ ಅದ್ ಬಿಟ್ಟಿದ್ 2ನೇ ಕೂಡ ಅದ್ರ ನೋಡಕ್ ಹೋದ್ರೆ ಅದು 3ನೇ ಜನರೇಷನ್ ಅಂತ ಹೇಳ್ಬೋದು 3ನೇ ಕ್ರಾಪ್ ಅಂತ ಹೇಳ್ಬೋದು ಮತ್ತೆ ಈಗ ಹಚ್ಕಪ್ ಐತಿ ಇದ್ರಿ ಓಕೆ ನಮ್ ಸರ್ವಿಸ್ ಹೆಂಗೈತ್ರಿ ಕಂಪ್ನಿದ ಕಂಪ್ನಿ ಬಹಳ ಸರ್ವಿಸ್ ಚಲೋ ಐತ್ರಿ ಆಮ್ಯಾಗ 15 ದಿವಸಕ್ಕೊಮ್ಮೆ 20 ದಿವಸಕ್ಕೆ ಬಂದು ಸರ್ಗಳು ವಿಸಿಟ್ ಕೊಡ್ತಾರ್ರಿ ವಿಸಿಟ್ ಕೊಟ್ಟ ಏನೇನಾಗೈತಿ ಏನಿಲ್ಲ ಎಲ್ಲ ಇನ್ಕ್ವೈರಿ ಮಾಡ್ಕೊಂಡು ತೀಸ್ಕೊಟ್ಟು ಹೋಗ್ರಿ ನಮ್ಗೆ ಮೊದಲು ಏನ್ ಅನ್ನೋದು ಗುರುತಿದ್ರಿ ಅದ್ರೊಳಗ್ರಿ ಹೇಳ್ಬೇಕಂದ್ರೆ ನಾವೊಬ್ಬ ಆರ್ಮಿ ಮನುಷ್ಯರಿ ಅವ್ರು ಹೆಂಗ ಹೇಳ್ತಾರ ಹಂಗ ಮಾಡ್ಕೋ ತಗೊಂಡು ಓಕೆ ಸೊ ಇದ್ರಿಂದ ನೀವು ಎಸ್ ಎನ್ ಎಲ್ ಕಂಪ್ನಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಎಸ್ ಎನ್ ಕಂಪ್ನಿ ಬಾಳಿ ಚಲೋ ಕಂಪ್ನಿ ಐತ್ರಿ ನಾನು ಅಂದ ಬಗ್ಗೆ ರೈತರ ಇದ್ರ ಬಗ್ಗೆ ತಿಳ್ಕೊಳಕ್ ಹೇಳಕ್ಕೆ ರೈತರು ತಗೋಬೇಕ್ರಿ ಇದನ್ನ ಇದರಿಂದ ಡೆವಲಪ್ಮೆಂಟ್ ಐತ್ರಿ ಓಕೆ ಮತ್ತೆ ಇದರಿಂದ ಸಾವಯವ ಕೃಷಿ ಮಾಡ್ಕೋ ತೋದ್ರಿ ಭೂಮಿ ತಾಕತ್ತನ್ನ ಉಳಿತೈತ್ರಿ ಬರೋ ಜನರೇಷನ್ ನಾವು ಭೂಮಿನ ಒಳ್ಳೆ ರೀತಿ ಭೂಮಿ ಒಳ್ಳೆ ರೀತಿ ಮಾಡ್ಬೇಕ್ರಿ ಓಕೆ ಆಯ್ತು ಸರ್ ಥ್ಯಾಂಕ್ ಯು ನಮ್ಮ ಎಸ್ ಎಲ್ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡ್ಬೇಕಾ ನಮಸ್ಕಾರ ಇದೇ ರೀತಿ ಯೂಸ್ ಮಾಡ್ರಿ ನಾವು ಮತ್ತಷ್ಟು ನಿಮ್ಗೆ ಸರ್ವಿಸ್ ಕೊಡ್ತೇವೆ ಹ್ಞೂ ಸರ್ ಮತ್ತಷ್ಟು ರೈತರಿಗೆ ಒಳ್ಳೆ ಒಳ್ಳೆ ನಾವು ಸರ್ವಿಸ್ ಕೊಡಕ್ಕೂ ರೆಡಿ ಆಯ್ತು ಹೇಳಕ್ಕೆ ಇಷ್ಟಪಡ್ತೀನಿ